ಎಲ್ಲರಿಗೂ ದೀಪ್ತಿ ಮಾಡುವ ವಂದನೆಗಳು. ಬನ್ನಿ ಕಥಾಲೋಕಕ್ಕೆ ಹೋಗೋಣ. ನಾ ಹೇಳುವ ಕತೆ ಹನುಮಂತನ ಚಿಟಿಕೆಯಿಂದ ರಾಮರ ಆಕಳಿಕೆ. ರಾಮನ ಪಟ್ಟಾಭಿಷೇಕ ಆದ ನಂತರ ಹನುಮಂತನು ರಾಮನ ಸೇವೆಯನ್ನು ಮಾಡಿಕೊಂಡು ಅಯೋಧ್ಯೆಯಲ್ಲೇ ಉಳಿದುಕೊಂಡನು. ಹನುಮಂತ ಯಾರಿಗೂ ರಾಮರ ಸೇವೆ ಮಾಡುವ ಅವಕಾಶ ಬಿಡುತ್ತಿರಲಿಲ್ಲ. ಆದ್ದರಿಂದ ಏನಾಯಿತು, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನನಿಗೆ ಬಹಳ ಬೇಸರವಾಯಿತು. ಆಗ ಅವರೆಲ್ಲ ಸೀತಾಮಾತೆಯ ಬಳಿ ಬಂದು ತಮ್ಮ ಸಮಸ್ಯೆಗೆ ಪರಿಹಾರ ಕೇಳಿದರು. ಆಗ ಆ ತಾಯಿ ತಾನೂ ಕೂಡ ಅದೇ ದೋಣಿಯಲ್ಲಿ ಸಾಗುತ್ತಿದ್ದೇನೆ ಎಂದು ಉತ್ತರ ಕೊಡುತ್ತಾಳೆ. ಅವರೆಲ್ಲರೂ ಬಹಳ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದರು. ರಾಮನ ಸೇವೆಯನ್ನು ಅವರು 4 ಜನ ಹಂಚಿಕೊಳ್ಳುವ ಹಾಗೆ ನಿರ್ಧಾರ ಮಾಡಿ, ಹಾಗೆಯೇ ಒಂದು ಸೇವಾ ಸಮಯ ಪಟ್ಟಿಯನ್ನು ಅಂದರೆ ಒಂದು ಟೈಮ್ ಟೇಬಲ್ ಅನ್ನು ತಯಾರು ಮಾಡಿದರು. ಇದನ್ನು ಸೀತಾಮಾತೆಯು ರಾಮನ ಬಳಿ ಇಟ್ಟರು. ರಾಮ ಆ ಪಟ್ಟಿಯನ್ನು ನೋಡಿ ಅದರಲ್ಲಿ ಹನುಮಂತನಿಗೆ ಯಾವ ಸೇವೆಯನ್ನು ಕೊಡದಿರುವುದನ್ನು ಗಮನಿಸಿ ಅವರಿಗೆ ತನ್ನ ಸೋದರರು ಹಾಗೂ ಸೀತಾದೇವಿಯ ಭಾವನೆ ಅರಿವಾಯಿತು. ರಾಮ ಸೀತಾದೇವಿಯನ್ನು ನೋಡಿ ತಾನು ಏನು ಮಾಡಬೇಕು ಎಂದು ಕೇಳಿದರು. ಅದಕ್ಕೆ ಅವರು ಇಲ್ಲಿ ತಮ್ಮ ಹಸ್ತಾಕ್ಷರವನ್ನು ಹಾಕಿ ಎಂದು ವಿನಂತಿಸಿದರು. ರಾಮರ ಅಪ್ಪಣೆ ಪಡೆದ ನಂತರ ಅದನ್ನು ಸೂಚನಾ ಫಲಕದಲ್ಲಿ ಪ್ರದರ್ಶಿಸಲಾಯಿತು. ಮಾರನೆಯ ದಿನ ಬೆಳಗ್ಗೆ ಹನುಮಂತ ರಾಮನ ಸೇವೆಯನ್ನು ಮಾಡಲು ರಾಮನ ಕೊಠಡಿಗೆ ಬಂದನು. ರಾಮನ ಕಾಲನ್ನು ಒತ್ತಲು ಶುರು ಮಾಡಿದ. ಆಗ ಲಕ್ಷ್ಮಣ ಬಂದು, ನಿಲ್ಲಿಸು, ಇದು ಶತ್ರುಘ್ನನಿಗೆ ಸೇರಿದ ಸೇವೆ, ನಿನ್ನದಲ್ಲ ಎಂದು ಹೇಳಿ ಸೇವಾ ಸಮಯ ಪಟ್ಟಿಯ ಬಗ್ಗೆ ತಿಳಿಸಿದನು. ಅದನ್ನು ನೋಡಿ ತನಗೆ ಯಾವ ಸೇವೆಯೂ ಹಂಚಿಲ್ಲವೆಂದು ಬಹಳ ನೊಂದು ಅಳುತ್ತಾ ಕೂತನು. ಸ್ವಲ್ಪ ಸಮಯ ನಂತರ ಲಕ್ಷ್ಮಣನಲ್ಲಿಗೆ ಬಂದು ಆ ಪಟ್ಟಿಯಲ್ಲಿ ಹೇಳಿದಿರುವ ಸೇವೆ ಯಾವುದಾದರೂ ಇದ್ದರೆ ತಾನು ಮಾಡಬಹುದೇ ಎಂದು ಕೇಳಿದನು. ಲಕ್ಷ್ಮಣ ಅದಕ್ಕೆ ಒಪ್ಪಿಕೊಂಡನು. ಏಕೆಂದರೆ ಅವನಿಗೆ 100% ತಾನು ಯಾವ ಸೇವೆಯನ್ನು ಬಿಟ್ಟಿಲ್ಲ ಎಂಬ ನಂಬಿಕೆ ಅವನಿಗಿತ್ತು. ಹನುಮಂತ ಸ್ವಲ್ಪ ಸಮಯ ಆಲೋಚಿಸಿ ತಾವು ಆಕಳಿಕೆಯ ಸೇವೆಯನ್ನು ಮಾಡುತ್ತೇನೆ ಎಂದು ಲಕ್ಷ್ಮಣನಿಗೆ ಹೇಳಿದನು. ಯಾರಿಗೂ ತಿಳಿಯದು ರಾಮನಿಗೆ ಯಾವಾಗ ಆಕಳಿಕೆ ಬರುತ್ತದೆ ಎಂದು. ಆದ್ದರಿಂದ ಹನುಮಂತ ಸದಾ ರಾಮನ ಬಳಿ ಇರುವಂತಾಯಿತು. ಹನುಮಂತ ಎಷ್ಟರ ಮಟ್ಟಿಗೆ ದೃಢವಾಗಿದ್ದ ತನ್ನ ಸೇವಾ ಮನೋಭಾವದಲ್ಲಿ ಅಂದರೆ ಹನುಮಂತ ತನ್ನ ಬಲಗೈಯನ್ನು ಸದಾ ಸಿದ್ಧವಾಗಿ ಇಟ್ಟುಕೊಂಡಿದ್ದ. ಈ ಸಂಗತಿಯನ್ನು ಕಂಡು ರಾಮನ ಸೋದರರು ಹಾಗೂ ಸೀತಾಮಾತೆಯು ದಿಗ್ಭ್ರಾಂತರಾದರು. ರಾಮನು ತಮ್ಮೊಳಗೆ ನಸುನಕ್ಕುತ್ತಾ ಎಲ್ಲರ ಬುದ್ಧಿವಂತಿಕೆಯನ್ನು ಒಟ್ಟಿಗೆ ಹಾಕಿದರೂ ಅದು ಹನುಮಂತನ ಬುದ್ಧಿವಂತಿಕೆಗೆ ಸರಿ ಸಮಾನವಾಗಲಿಲ್ಲ ಎಂದು ರಾಮ ಅಂದುಕೊಂಡನು. ರಾತ್ರಿ ರಾಮ ವಿಶ್ರಾಂತಿ ಪಡೆಯಲು ಕೊಠಡಿಗೆ ಹೋದನು. ಹನುಮಂತ ರಾಮನನ್ನು ಹಿಂಬಾಲಿಸಿದ. ಸೀತಾದೇವಿಯು ಅವನನ್ನು ತಡೆದರು. ಆದರೆ ಅವನು ತನ್ನ ಸೇವೆ ರಾತ್ರಿಯೂ ಕೂಡ ಮಾಡುವುದು ಮುಖ್ಯ ಎಂದು ಹೇಳಿದನು. ಈ ಸಂಭಾಷಣೆಯನ್ನು ಕೇಳಿದ ರಾಮ ಹನುಮಂತನಿಗೆ, ನೀನು ಸಹ ಹೋಗಿ ವಿಶ್ರಮಿಸಿಕೋ ಎಂದು ಹೇಳಿದನು. ರಾಮನ ಆಜ್ಞೆ ಪಾಲಿಸಲೇಬೇಕಾಯಿತು. ತಾನು ಹೇಗೆ ತನ್ನ ಸೇವೆಯನ್ನು ವಿರಾಮವಿಲ್ಲದೆ ಮಾಡುವುದು ಎಂದು ಆಲೋಚಿಸಿದ. ಕೊಠಡಿಯ ಕೈಸಾಲೆಯಲ್ಲಿ ಅಂದರೆ ಬಾಲ್ಕನಿಯಲ್ಲಿ ನಿಂತು ರಾಮನ ಜಪ ಮಾಡುತ್ತಾ ಚಿಟಿಕೆ ಹೊಡೆಯುತ್ತಿದ್ದನು. ರಾಮ ತನ್ನ ಕೊಠಡಿಯಲ್ಲಿ ನಿರಂತರವಾಗಿ ಆಕಳಿಸಲು ಪ್ರಾರಂಭಿಸಿದರು. ಆಗ ಅವರ ದವಡೆ ಹಿಡಿದು ಅವರು ಆ ಅಂತ ಬಾಯಿ ತೆಗೆದೇ ಇಟ್ಟರು. ಎಲ್ಲರಿಗೂ ಇದು ಸಮಸ್ಯೆಯಾಯಿತು. ಬೆಳಗ್ಗೆ ವಸಿಷ್ಠ ಋಷಿಗಳು ಬಂದರು. ರಾಮನನ್ನು ನೋಡಿ ಅವರಿಗೆ ಏನು ಸಂಗತಿ ಎಂದು ಅರಿವಾಯಿತು. ಹಾಗೂ ಹನುಮಂತ ಅಲ್ಲಿ ಇಲ್ಲದಿರುವುದನ್ನು ಗಮನಿಸಿ ಆತನನ್ನು ಕರೆತರಲು ಹೇಳಿದರು. ಹನುಮನನ್ನು ಕರೆತಂದರು. ಆತನು ರಾಮನ ಸ್ಥಿತಿಯನ್ನು ಕಂಡು ಚಿಟಿಕೆ ಹೊಡೆಯುವುದನ್ನು ನಿಲ್ಲಿಸಿ ರಾಮನ ಪಾದಕ್ಕೆ ಶರಣು ಹೋದರು. ಆ ಕ್ಷಣದಲ್ಲಿ ರಾಮ ತನ್ನ ಬಾಯಿಯನ್ನು ಮುಚ್ಚಿಕೊಂಡರು. ಈ ರೀತಿ ರಾಮನು ತನ್ನ ಭಕ್ತನ ಶುದ್ಧವಾದ ಸೇವೆಯನ್ನು ಸ್ವೀಕರಿಸಿದ್ದನು. ಇದು ರಾಮನ ಆಕಳಿಕೆಯಿಂದ ಹನುಮಂತನ ಚಿಟಿಕೆಯಲ್ಲ, ಇದು ಹನುಮಂತನ ಚಿಟಿಕೆಯಿಂದ ರಾಮನ ಆಕಳಿಕೆ.
ಇದನ್ನು ಅರಿತು ಸೋದರರು ಹಾಗೂ ಸೀತಾಮಾತೆಯು ಇನ್ನೆಂದೂ ಹನುಮಂತನ ಸೇವೆಯಲ್ಲಿ ತಲೆದೂರುವುದಿಲ್ಲವೆಂದು ನಿರ್ಧರಿಸುತ್ತಾರೆ. ಈ ರೀತಿ ಯಾವ ಅಪೇಕ್ಷೆಯೂ ಇಲ್ಲದೆ ನಾವು ಸೇವೆ ಮಾಡಿದರೆ ಅದನ್ನು ಆ ಪರಮಾತ್ಮ ಪ್ರೀತಿಯಿಂದ ಸ್ವೀಕರಿಸುತ್ತಾನೆ. ಧನ್ಯವಾದಗಳು.